ಟ್ಯಾಕ್ಸಿ ಮಾಡ್ಕೊಂಡು ಹೋಗೋಣ. ನನ್ನ ಫ್ರೆಂಡು ಟ್ಯಾಕ್ಸಿ ಇದೆ, ನಂಬಿಕಸ್ಥ ಡ್ರೈವರ್ನ ಕಳಿಸು ಅಂತೀನಿ, ಸೇಫ್ ಆಗಿರುತ್ತೆ. ಅವರು ಆವತ್ತೇ ಸೆಟ್ಲ್ ಮಾಡ್ತಾರೆ ಅಂತೀಯ? ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ ಸೆಟಲ್ ಆಗುತ್ತೆ. ಅಷ್ಟು ಕ್ಯಾಶು ಸಾಕ್ಸೋದು ಸೇಫಾ? ಅವರೇ ಇಲ್ಲಿಗೆ ತಂದ್ಕೊಟ್ಟಿದ್ರೆ ಆಗಿರೋದು. ನಾನು ಇದೀನಲ್ಲ ಅಕ್ಕ, ಸಣ್ಣ ಗಾಡಿ ಬೇಡ, ಇನೋವಾ ಹೇಳ್ತೀನಿ, ಎ ಸಿ ಇರಲಿ. ಮದುವೆಯ ಗಂಡಿನ ಅಪ್ಪ ಅಮ್ಮ ಸ್ವಲ್ಪ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೊರಡಿ. ಎಲೆಕ್ಷನ್ ಅನೌನ್ಸ್ ಆಗಿದೆ ಭಾವ, ಚೆಕ್ ಪೋಸ್ಟ್ ಹಾಕಿದ್ದಾರೆ ಪೊಲೀಸ್ನವರು, ಅನುಮಾನ ಬಂದರೆ ಹಿಡ್ಕೋತಾರೆ. ದೊಡ್ಡ ಗಾಡಿ ಆದರೆ ಯೋಚನೆ ಮಾಡ್ತಾರೆ, ತಕ್ಷಣಕ್ಕೆ ಅಡ್ಡ ಹಾಕಲ್ಲ. ಹೋಗ್ತಾ ಹೈವೇಲೆ ಹೋಗೋಣ, ರಸ್ತೆ ಚೆನ್ನಾಗಿದೆ, ಸೇಫ್ ಆಗಿ ಬೇಗ ತಲುಪಬಹುದು. ಸರಿ, ಬರ್ತಾ ಹೈವೇ ಬೇಡ. ನಾನು ಡ್ರೈವರ್ ಹತ್ರ ಮಾತಾಡಿದ್ದೀನಿ, ಬಹಳ ಒಳದಾರಿಗಳಿವೆ, ಸ್ವಲ್ಪ ದೂರ, ರಸ್ತೆನೂ ಸುಮಾರು, ಆದರೆ ಸೇಫ್. ಅಲ್ಲಿ ಚೆಕ್ ಪೋಸ್ಟ್ ಇರಲ್ಲ. ನನ್ನ ಫ್ರೆಂಡ್ ಅಂತಾನೆ, ಸಾಮಾನ್ಯ ರಾಜಕಾರಣಿಗಳು ಎಲೆಕ್ಷನ್ ಟೈಮಲ್ಲಿ ಹಣ ಸಾಕ್ಸೋಕೆ ಈ ರಸ್ತೆಗಳನ್ನ ಉಪಯೋಗಿಸ್ತಾರಂತೆ. ಇದೇ ಡ್ರೈವರ್ ಹೋಗೋದು, ಅವನಿಗೆ ಆ ರಸ್ತೆಗಳ ಪರಿಚಯ ಚೆನ್ನಾಗಿದೆ. ಪೊಲೀಸ್ನವ್ರಿಗೆ ಗೊತ್ತಿರಲ್ವಾ? ಗೊತ್ತಿರುತ್ತೆ. ಮತ್ತೆ ಅಲ್ಲೇ ಚೆಕ್ ಪೋಸ್ಟ್ ಹಾಕೋದಲ್ವಾ? ಕೆಟ್ಟ ನಾಲಿಗೆ ರೀ, ಅಲ್ಲೂ ಚೆಕ್ ಪೋಸ್ಟ್ ಹಾಕಿದ್ರೆ ನಾವು ಸಾಕ್ಸೋದು ಹೇಗೆ? ನಾಳೆಗಲ್ವೇ, ಬೇರೆ ದಿನ. ಬಂದೋಬಸ್ತ್ ಮಾಡೋದು ಈ ವ್ಯವಹಾರ ನಿಲ್ಲಿ ಅಂತಲ್ಲ, ಮಾಡಿದೀವಿ ಅಂತ ಜನಕ್ಕೆ ಗೊತ್ತಾಗಬೇಕು, ಅದಕ್ಕೆ ಹೈವೇಲ್ ಹಾಕೋದು. ನಿಯತ್ತ ಕೆಲಸ ಮಾಡಿದ್ರೆ ಮನೆ ಕಟ್ಟೋದು ಹೇಗೆ, ಹೆಂಡತಿ ಮಕ್ಕಳನ್ನ ಸಾಕೋದು ಹೇಗೆ? ಆಯ್ತು, ಮುಂದಕ್ಕೆ ಹೇಳೋ. ನನ್ನ ಫ್ರೆಂಡ್ ಅಂಗಡಿಲಿ ನೋಟ್ ಕೌಂಟಿಂಗ್ ಮೆಷಿನ್ ಇದೆ, ತರ್ತೀನಿ. ಅದ್ಯಾಕೆ? 45 ಲಕ್ಷ ಭಾವ ಎಣಿಸ್ಬೇಕಲ್ವಾ, ಕೈಯಲ್ಲಿ ಅಂದರೆ ಎಷ್ಟೊತ್ತಾಗುತ್ತೆ, ಅಷ್ಟು ಸಮಯ ಇರುತ್ತಾ? ಶಾರದಾ ಪ್ರಸಾದ್ ಮೋಸ ಮಾಡ್ತಾರೇನೋ, ಯಾಕೆ ಎಣಿಸ್ಬೇಕು ಅಕ್ಕ? ಅದು ಭ್ರಷ್ಟ ಹಣ,
ಲಂಚದ್ದು ಯಾರು ನೇರ ನೇರ ಕೊಡಲ್ಲ ಯಾರ ಮೂಲಕನೋ ಕಳಿಸ್ತಾರೆ ಅವನು ತಗೊಂಡು ಬರೋನು ಪ್ರತಿ ಬಂಡಲಲ್ಲೂ ಒಂದೆರಡು ನೋಟ್ ಎಳೆದಿರ್ತಾನೆ ಆಚೆಗೆ ಆಯ್ತು ನಮಗೆ ಕೊಟ್ಟಿರೋದ್ರಲ್ಲೂ ಕಮ್ಮಿ ಇರುತ್ತೆ ನಾವು ಕೇಳಕಾಗುತ್ತಾ ಇಲ್ಲ ಹೇಳಬಹುದಲ್ವಾ 45 ಲಕ್ಷದಲ್ಲಿ 25,000 ಕಮ್ಮಿ ಇದೆ ಇಟ್ ಇಸ್ ಓಕೆ ಬಿಟ್ಕೊಟ್ವಿ ಅಂತ ಆಗುತ್ತಲ್ವಾ ಅನುಭವಸ್ಥ ವ್ಯವಸ್ಥೆ ಜವಾಬ್ದಾರಿ ನಿನ್ನದು ಸಮಸ್ಯೆ ಆಗದ ಹಾಗೆ ನೋಡ್ಕೋ ನಾಳೆ ಖಂಡಿತ ಕೊಡ್ತಾರಾ ಹೇಳಿದಾರಿಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೋಗಿ ಅವರು ಕೊಡದೆ ಹೋದ್ರೆ ನಾಚಿಕೆ ಆಗುತ್ತೋ ಯಾರಿಗೂ ಹೇಳದಿದ್ರೆ ಆಯ್ತೆ ಪ್ರಪಂಚಕ್ಕೆ ಗೊತ್ತಾದ್ರೆ ನಾಚಿಕೆ ಇಲ್ಲದಿದ್ರೆ ಇಲ್ಲ ಊರ್ತ 45 ಲಕ್ಷ ನಿಮ್ಮನೆಲ್ಲ ಇರೋದು ಬೇಡ ರಿಸ್ಕ್ ನಮ್ಮನೆಲ್ಲೂ ಸ್ವಲ್ಪ ಇರಲಿ ಯಾಕೆ ನಂಬಿಕೆ ಇಲ್ವಾ ಇದೇ ಅಂದ್ರೆ ಸುಳ್ಳಾಗುತ್ತೋ ಆದ್ರೆ ಮೋಸ ಮಾಡಬೇಡವೋ ಶಾರದಾ ಪ್ರಸಾದ್ ಮೋಸ ಮಾಡಿದ್ರೆ ಬೇಜಾರಾಗುತ್ತೆ ಹೊರಗಿನವರು ಮೋಸ ಸ್ವಾಭಾವಿಕ ಅಂತ ಸುಮ್ಮನಾಗ್ತೀವಿ ನೀನು ಮನೆಯವನು ನೀನು ಮೋಸ ಮಾಡಿದ್ರೆ ಸಂಕಟವಾಗುತ್ತೋ ಬೇಕಾದ್ರೆ ಕೇಳು ಕೊಡ್ತೀವಿ ಕಳ್ಳತನ ಮಾಡಬೇಡವೋ ಹಲೋ ನಮಸ್ಕಾರ ಡಿ ಸಿ ಮೇಡಮ್ಗೆ ನಮಸ್ಕಾರ ನಾನು ಶಾರದಾ ಪ್ರಸಾದ್ ಪಿ ಎಸ್ ಸಿ ಮೆಂಬರ್ ಸುರೇಶನ ಮೆಂಟರ್ ಗೊತ್ತಾಯಿತು ಹೇಳಿ ಸುರೇಶನಿಗೆ ಕೆಲಸವಾಯಿತು ಇನ್ನೊಂದು ದನ ಗಬ್ಬ ಕಟ್ತು ಕರಾವಿಗೆ ಸಿದ್ಧ ಮೂಗುದಾರ ಹಾಕಿ ಕೊಟ್ಟಿಗೆ ಕಟ್ಕೊಳ್ಳೋಣ ಅಂತ ಮದುವೆಗೆ ದಿನಾಂಕ ನಿರ್ಧಾರ ಮಾಡಿದ್ದೀನಿ ಮುಂದಿನ ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲಿ ಬರಬೇಕು ಅಪ್ಪ ಚಿಕ್ಕಮ್ಮ ಅವರಿಗೆ ತಿಳಿಸಿದಿರಾ ಅವರು ನಿಮ್ಮನ್ನ ಕರೆಯಲ್ಲ ಕರೀಬಾರದು ಅಂತಲ್ಲ ಮರ್ತಿರ್ತಾರೆ ಅಲ್ಲದೆ ಉದ್ದಕ್ಕೂ ಸಂಧಾನಕ್ಕೆ ತಾವೇ ಹಾಗಾಗಿ ನಾನು ಕರೆದೇ ಇರ್ತೀನಿ ಅಂತ ಗೊತ್ತಿರುತ್ತೆ ವ್ಯವಹಾರ ನೀವೇ ಮುಗಿಸ್ಕೊಳ್ಳಿ ನಡುವೆ ನಾನು ಯಾಕೆ ಅಲ್ಲದೆ ಇಲ್ಲಿ ಕೆಲಸದ ಒತ್ತಡ ಹೆಚ್ಚಿದೆ ರಜಾ ಹಾಕಿ ಬರೋದು ಕಷ್ಟ ಅಲ್ವೇ ಕೆಲಸದ ಒತ್ತಡ ಹೆಚ್ಚೇ ಇರುತ್ತೆ ಈ ಅಡಿಗೆ ಕೆಲಸದವರಿಗೆ ಸಮಸ್ಯೆ ಕಮ್ಮಿ ಊಟ ತಿಂಡಿ ಸಮಯ ನಿಷ್ಕರ್ಷ ಆಗಿರುತ್ತೆ ಮಾಡ್ದ ಬಡಿಸ್ತ ತಿಂತಾರೆ ಹೋಗ್ತಾರೆ ನಂತರ ರೆಸ್ಟೇ ಈ ಹೊಲಸ ತೊಳೆಯೋ ಕೆಲಸ ಹಾಗಲ್ಲ ನೋಡಿ ಅದಕ್ಕೆ ಸಮಯ ಅಂತನೇ ಇಲ್ಲ ಯಾವಾಗ ಯಾವಾಗ ಯಾರ್ಯಾರಿಗೆ ತುರ್ತು ಬರುತ್ತೋ ಆವಾಗ ಬಂದು ಹೊಲಸ ಮಾಡಿ ಹೋಗ್ತಾರೆ ಹೊಲಸ ತೊಳೆಯೋ ಕೆಲಸದಲ್ಲಿ ಇದ್ದೀರಿ ಪುರುಸೊತ್ತು ಕಂಬಿ ಸಮಸ್ಯೆ ಆಗದಿರಲಿ ಅಂತ ತುಂಗಾಪುರ ಸಬ್ ರಿಜಿಸ್ಟರ್ ಆಫೀಸಲ್ಲೇ ಮಾಡ್ತಾ ಇದ್ದೀನಿ ಮುಂದಿನ ಸೋಮವಾರ ಅಂದ್ರ ಹಾ ಅವತ್ತು ನನಗೆ ಎಸ್ ಪಿ ಅವ್ರ ಜೊತೆ ಅಪಾಯಿಂಟ್ಮೆಂಟ್ ಇದೆ ಅವರನ್ನು ಕರ್ಕೊಂಡು ಬನ್ನಿ ಸಬ್ ರಿಜಿಸ್ಟರ್ ಆಫೀಸು ಪಬ್ಲಿಕ್ ಪ್ಲೇಸು ಕುರ್ಚಿಗಳು ಇರುತ್ತವೆ ಬರಲಿ ಕೂತ್ಕೊಳ್ಳಿ ಹೋಗಲಿ ಹೊಲಸು ವ್ಯವಹಾರ ಮಾಡ್ತಾ ಇದ್ದೀನಿ ಪ್ರಾಮಾಣಿಕರು ಸಾಕ್ಷಿಗಳಾಗಿ ನಿಲ್ಲಿ ಏನೋ ಅದೇನು ನಾನು ಬರಲೇಬೇಕು ಅನ್ನೋ ಹಠ ನೀವು ಬರಲೇಬೇಕು ಮೇಡಮ್
ಗ್ರೂಪ್ ಫೋಟೋದಲ್ಲಿ ಇರಲೇಬೇಕು. ಸುರೇಶ ಸರ್ಕಾರಿ ಹುದ್ದೆಗೆ ಸೇರ್ತಾ ಇದ್ದಾನೆ, ದುಡಿತಾನೆ, ಮುಂದೆ ಯಾವಾಗಲೋ ಏನೋ ಸಮಸ್ಯೆ ಆಗಬಹುದು. ಎಸಿಬಿ ರೈಡ್ ಅಂತಾನೆ ಆಗಬಹುದು. ಈಗ ನೀವು ಡಿ ಸಿ ಆಗಿದ್ದೀರಿ, ಆಗ ನೀವಿನ್ನೂ ದೊಡ್ಡ ಹುದ್ದೆಯಲ್ಲಿ ಇರ್ತೀರಿ, ಸೆಕ್ರೆಟರಿನೋ ಚೀಫ್ ಸೆಕ್ರೆಟರಿನೋ ಆಗಿರ್ತೀರಿ. ತನಿಖೆಗೆ ಬಂದ ಅಧಿಕಾರಿ ಆಲ್ಬಮ್ ನೋಡ್ತಾನೆ, ನೀವು ಕಾಣ್ತೀರಿ, ತಕ್ಷಣ ಕೇಳ್ತಾನೆ ಯಾರಿವರು, ಇವನು ಹೇಳ್ತಾನೆ ನಮ್ಮ ಅಕ್ಕ. ಅವನಿಗೆ ಸಣ್ಣ ಅನುಮಾನ ಬರುತ್ತೆ, ಹಿಂಜರಿಕೆ ಮೂಡುತ್ತೆ, ಕೆಲಸ ಮುಂದುವರಿಸೋದು ಬೇಡವೋ ಅಂತ. ನೀವು ರಾಜ್ಯದ ಚೀಫ್ ಸೆಕ್ರೆಟರಿ, ಅಪಾಯ ಆದ್ರೆ? ಬಹಳ ದೂರ ಯೋಚಿಸ್ತಿದ್ದೀರಿ. ಮತ್ತೆ ಸೇಂಟ್ ಹ್ಯಾಸ್ ಎ ಪಾಸ್ಟ್, ಸಿನ್ನರ್ ಹ್ಯಾಸ್ ಎ ಫ್ಯೂಚರ್. ನಾವು ಸಿನ್ನರ್ಸು, ನಮಗೆ ಫ್ಯೂಚರ್ ಇರೋದು. ಸಂತರಿಗೆ ದೃಷ್ಟಿ ಸಾಕು, ಕಳ್ಳರಿಗೆ ವಿಷನ್ ಬೇಕು. ವ್ಯವಸ್ಥೆಯಲ್ಲಿ ನಾವಿದ್ದೀವಿ ಅಂತಲೇ ನಿಮಗೆ ಅಸ್ತಿತ್ವ. ಬನ್ನಿ, ನೀವು ಬರೋವರೆಗೂ ನಾನು ಕಾಯ್ತೀನಿ. ಚಿಕ್ಕಮ್ಮ ಮತ್ತು ಅಪ್ಪನಿಗೆ ಇಕ್ಕಟ್ಟಾಗೋದು ಬೇಡ, ನೀವು ಬನ್ನಿ. ರಂಗಧಾಮ ನಿಮ್ಮ ಅಪ್ಪನ ಆಸ್ತಿ ಪತ್ರ ಅಡ ಇಟ್ಟು ಸಾಲ ತಗೊಂಡಿದ್ದ, ಒಂದು ಅಗ್ರಿಮೆಂಟ್ ಕೂಡ ಬರ್ಕೊಟ್ಟಿದ್ದ, ಅದರಲ್ಲಿ ಎಲ್ಲರ ಸಹಿ ಫೋರ್ಜ್ ಮಾಡಿದ್ದಾನೆ, ನಿಮ್ಮದು ಕೂಡ. ಸಾಲ ತೀರಿಸಿದ್ದೀನಿ, ಆಸ್ತಿ ಪತ್ರ ಅಗ್ರಿಮೆಂಟು ನನ್ನ ಹತ್ರನೇ ಇದೆ, ವಿಷಯ ತಿಳಿಸ್ತೀನಿ. ನಾನು ಅಯೋಗ್ಯ, ಭ್ರಷ್ಟ, ಲಂಪಟ, ಇದು ಸತ್ಯ. ಆದರೆ ಮಾನಸಾಳಿಗೆ ನಾನು ಅಪ್ಪ, ಮುಂದೆ ಅವಳಿಗೆ ಸುಂದರ ಬದುಕಾಗಲಿ ಅನ್ನೋ ಆಸೆ ಇದೆ. ನೀವು ಪ್ರಾಮಾಣಿಕರು, ಕಾಯೋದೇ ಆದರೆ ನಿಮ್ಮ ಹಾರೈಕೆನೇ ಕಾಯಬೇಕು, ದಯವಿಟ್ಟು ಬನ್ನಿ. ನಾಳೆ ನಾನು ಹೊರಟೆ. ಗಯ್ಯೆಗೆ ಹೋಗಬೇಕು, ಪಿಂಡ ಹಾಕಬೇಕು ಅಂದಿದ್ದೆ. ಇದ್ದಾಗ ಊಟ ಹಾಕಬೇಕು, ಸತ್ತ ಮೇಲೆ ಪಿಂಡ ಉಳಿಸೋದಲ್ಲ. ಹಾಗಂತ ನೀನು ಹೊಸು ಹತ್ರ ಅಂದ್ಯಂತೆ ಅವಳು ಹೇಳಿದ್ಲು. ಹಾಗನ್ಸಿದೆ. ಇದ್ದಾಗಲೇ ನೀನು ನಿನ್ನ ಅಮ್ಮನಿಗೆ ಊಟ ಹಾಕಬೇಕಿತ್ತು. ಯಾರು ಅಡ್ಡ ನಿಂತಿದ್ರು? ಅವಳು ನಾನು ಯಾವ ರೀತಿ ಇದ್ನೋ, ಯಾವ ಯೋಗ್ಯತೆಯಲ್ಲಿದ್ನೋ ಅದನ್ನೇ ಒಪ್ಕೊಂಡಿದ್ಲು. ಹಸುವು ಅಂತ ಯಾವತ್ತೂ ಅಂದವಳಲ್ಲ ಅವಳು. ಹೊಟ್ಟೆ ಬಟ್ಟೆಗೆ ಇಲ್ಲಿ ಯಾವತ್ತೂ ಕಮ್ಮಿ ಆಗಿರಲಿಲ್ಲ. ತೃಪ್ತಿ ಇತ್ತಯ್ಯ, ಬರ ಇರಲಿಲ್ಲ ಈ ಮನೆಯಲ್ಲಿ. ನಿನ್ನ ಲೆಕ್ಕದಲ್ಲಿ ನಾನು ಅವಳಿಗೆ ಕೊಟ್ಟಿದ್ದ ಸೌಕರ್ಯ ಸಾಲದು, ಕರ್ಕೊಂಡು ಹೋಗಬೇಕಾಗಿತ್ತು. ನಾನು ಅಡ್ಡ ನಿಂತಿದ್ನ. ನಿನ್ನ ಬಿಟ್ಟು ಹೇಗೆ ಬರೋಕ್ಕಾಗತ್ತೆ? ಅಮ್ಮನ್ನ ಸಾಕ್ತೀನಿ, ಅಪ್ಪ ಬೇಡ. ಆಗತ್ತಾ? ಸಾಧ್ಯನಾ? ಅವಳಿಗೆ ಮೊದಲು ನಾನು, ನಂತರ ನೀನು. ಪ್ರಾಣಿಗಳಲ್ಲಯ್ಯ ನಾವು. ಪರಸ್ಪರ ಸಂಬಂಧಗಳನ್ನು ಗುರುತಿಸಿ ಗೌರವಿಸಿದರೆ ಹಕ್ಕುಗಳಿರುತ್ತವೆ. ಆ ಹಕ್ಕು ದಕ್ಕಕ್ಕೆ ಜವಾಬ್ದಾರಿ ರೂಢಿಸ್ಕೋಬೇಕಲ್ವಾ? ಮೀರಿ ಪ್ರೀತಿಸಿ ಮದುವೆ ಆಗಿದ್ದೆ, ನಿನ್ನ ಹೆಂಡತಿ ಒಪ್ತಿದ್ಲ. ತುತ್ತು ಅನ್ನ ಹಾಕೋ ಯೋಗ್ಯತೆ ಇಲ್ಲ, ಅಪ್ಪ ಅಮ್ಮನಿಗೆ ಸುಖ ಕೊಡಲಿಲ್ಲ ಅಂತೀಯ. ನೀನು ಯಾವತ್ತಾದರೂ ಉಪವಾಸ ಮಲಗಿದ ನೆನಪಿದೆಯಾ ನಿನಗೆ? ಪೂರ್ತ ಕಾಲೇಜು ವಿದ್ಯಾಭ್ಯಾಸನ ಎರಡೇ ಪ್ಯಾಂಟಲ್ಲಿ ಕಳೆದೆ. ನಿನ್ನಮ್ಮ 10 ವರ್ಷ ಹೊಸ ಸೀರೆ ತಗೊಳ್ಳಿಲ್ಲ ಅನ್ನೋಳು, ಋಣ ಅವನ ಮದುವೆಯಲ್ಲಿ ಕೊಡಿಸ್ತಾನೆ ಅಂತ. ಹೌದು, ನೀನು ಯಾವತ್ತು ನನ್ನನ್ನು ನೋಡಿದ್ದೆ ಹೊಸ ದಿವಸದಲ್ಲಿ? ಅದು ಬಿಡು, ನೀನು ಸ್ವಾಭಾವಿಕವಾಗಿ ಈ ಪ್ರಪಂಚಕ್ಕೆ ಬಂದವನಲ್ಲ.
ವಸು ಹುಟ್ಟಿ ಎಷ್ಟು ವರ್ಷಗಳು ಕಳೆದರೂ ಮತ್ತೆ ಮಕ್ಕಳಾಗಿರಲಿಲ್ಲ ಅಂಬುಜಾಳಿಗೆ ಗಂಡು ಮಗು ಬೇಕಿತ್ತು ಮೊದಲೆರಡು ವರ್ಷ ದೇವಸ್ಥಾನಗಳನ್ನು ಸುತ್ತಿದ್ಲು ನಂತರ ಪೂಜೆ ನೇಮ ಎಲ್ಲ ಶುರುವಾಯಿತು ಗಾಢವಾದ ನಂಬಿಕೆ ಅವಳಿಗೆ ಗಂಡು ಮಗ ಪಿಂಡ ಹಾಕಿದ್ರೆ ಮುಕ್ತಿ ಸಿಗುತ್ತೆ ಅಂತ ಇಟ್ ಇಸ್ ಇರ್ರಾಷನಲ್ ಇಲ್ಲಿ ಸುಖ ಬಿಟ್ಟು ಅಲ್ಲಿ ಮುಕ್ತಿ ಬೇಕಾ ವೈದ್ಯರುಗಳನ್ನು ನೋಡಿದ್ದಾಯ್ತು ಅವಳು ನರಕ ಅನುಭವಿಸಿದ್ಲು ನಾನು ಅನುಭವಿಸಿದ್ದೆ ಅವಳಿಗೆ ನೋವಾದರೆ ನನಗೂ ನೋವು ನಾವುಗಳು ನಿರ್ಧರಿಸಿದ್ರೆ ನೀನು ಈ ಪ್ರಪಂಚಕ್ಕೆ ಬರತಲೇ ಇರಲಿಲ್ಲ ಸಾಕಷ್ಟು ನೋವು ಕೊಟ್ಟು ಹುಟ್ಟಿದ್ದು ನೀನು ನೀನು ಹುಟ್ಟಿದ ನಂತರ ಅವಳ ಆರೋಗ್ಯ ಕೆಟ್ಟಿತ್ತು ಹಳೆ ಅಂಬುಜ ಇರಲಿಲ್ಲ ಅದಕ್ಕೆ ನಾನು ಹೊಣೆನ ನಾನು ಹೊಣೆ ಅಲ್ಲ ಅದನ್ನ ಹೇಳ್ತಾ ಇದ್ದೀನಿ ನೇರ ಹೇಳಬೇಕು ಅಂದ್ರೆ ನೀನು ಹುಟ್ಟಿದ್ದೆ ಅವಳು ಸತ್ತಿದ್ಲು ಓದಿಸಿದ್ದಾಗಿತ್ತು ಕೆಲಸಕ್ಕೆ ಸೇರಬಹುದಿತ್ತು ಇಲ್ಲ ನೀನು ಯಾರನ್ನು ಪ್ರೀತಿಸಿದ್ದೆ ಆ ನೆಂಟಸ್ತಿಕೆ ನಿನಗೆ ಮುಖ್ಯ ಆಗೋಯ್ತಲ್ಲ ಅವರು ಮುಂದಕ್ಕೆ ಓದಿಸ್ತೀನಿ ಅಂದರು ನೀನು ದೇಶ ಬಿಟ್ಟು ಓಡದೆ ಮದುವೆ ಮಾಡ್ಕೊಂಡಿಲ್ಲ ನಿನ್ನ ಅಮ್ಮನಿಗೆ ಒಂದು ಸೀರೆ ತಂದು ಕೊಡಬೇಕು ಅಂತ ಅನ್ನಿಸ್ಲಿಲ್ಲ ಅಲ್ವಾ ತಂದೆಯಾ ಮದುವೆಗೆ ಬರೋದೇ ಇಲ್ಲ ಅಂತ ಹಠ ಹಿಡಿದು ಕೂತಿದ್ರಿ ಬಂದವಲ್ಲ ನೀನು ಡಾಕ್ಟರ್ ಆದೆ ಅನ್ನೋ ಹೆಮ್ಮೆನಲ್ಲಿ ಅವಳು ಸಣ್ಣಗೆ ಚಿಗುರ್ತಿದ್ಲು ಮುರಿದೇ ಬಿಟ್ಟೆ ಮಗ ನೀನೇನು ಮಾಡಿದೆ ನಿನ್ನ ಅಮ್ಮನಿಗೆ ಅದನ್ನು ಯೋಚಿಸು ನಾನು ನನ್ನ ಹೆಂಡತಿಗೆ ಏನು ಮಾಡಿದೆ ಅದಲ್ಲ ನನ್ನ ಯೋಗ್ಯತೆಯದ್ದು ನನ್ನ ಸೌಕರ್ಯದ್ದನ್ನು ನಾನು ಮಾಡಿದ್ದೀನಿ ಸಾಕ ಇನ್ನೂ ಬೇಕಿತ್ತ ಆ ತುಲನೆ ನನ್ನೊಟ್ಟಿಗೆ ಬದುಕಿದ ಆ ಹೆಂಗಸಿನದ್ದು ನಿನ್ನದಲ್ಲ ನೀನೇನು ಕೊಟ್ಟೆ ಕೊಡಬಹುದಿತ್ತು ನಿನ್ನ ಅಮ್ಮನಿಗೆ ಅದನ್ನು ಯೋಚಿಸು ಗಂಡನಾಗಿ ನಾನು ಅವಳಿಗೆ ಒಂದು ಬದುಕು ಕೊಟ್ಟಿದ್ದೀನಿ ಒಂದು ಪಟ್ಟ ಕೊಟ್ಟಿದ್ದೀನಿ ಪ್ರಾಮಾಣಿಕನ ಹೆಂಡತಿ ಅನ್ನೋ ಪಟ್ಟ ಕೊಟ್ಟಿದ್ದೀನಿ ಕಳ್ಳತನ ಮಾಡಿದ್ದಿದ್ರೆ ಜೈಲಿಗೆ ಹೋಗಿದ್ದಿದ್ರೆ ಕಳ್ಳನ ಹೆಂಡತಿ ಅಂತ ಅನ್ನಿಸ್ಕೊಳ್ತಿದ್ಲಲ್ವಾ ಏನು ಏನು ಕೊಡ್ತಿದ್ದೆ ನೀನು ನಿನ್ನ ಅಮ್ಮನಿಗೆ ಒಂದು ಕಿರೀಟ ನಾನು ಕೊಡೋ ಪಟ್ಟ ಅವಳಿಗಿದ್ದರೆ ಕಿರೀಟಕ್ಕೆ ಒಂದು ಬೆಲೆ ಬರುತ್ತೆ ನಿನ್ನ ಮಗ ನಿನ್ನ ಹೆಂಡತಿಗೆ ಹೇಳ್ಬೋದಾ ಅಪ್ಪ ಸರಿಯಿಲ್ಲ ಅವನು ಸತ್ತ ನಂತರ ನಾನು ನಿನಗೆ ಬದುಕು ಕೊಡ್ತೀನಿ ವಿಷ ಹಾಕಿಬಿಡ್ತಾಳೆ ಕೆಟ್ಟ ನಾಲ್ಗೆ ನಿಂದು ಮನಸ್ಸು ಚೆನ್ನಾಗಿದೆಯಯ್ಯ ಗುದ್ದಾಟ ಬೇಡ ಮನೆ ಖಾಲಿ ಮಾಡಿ ನೀವು ಮುಂದುವರಿಸಿದ್ರೆ ನನ್ನ ಮಾವನಿಗೆ ಸಮಸ್ಯೆ ಆಗುತ್ತೆ ಅವನು ನನ್ನ ಹೆಂಡತಿಗೆ ಹೇಳ್ತಾನೆ ಅವಳು ನನ್ನ ಬದುಕನ್ನು ನರಕ ಮಾಡ್ತಾಳೆ ಖರ್ಚು ಮಾಡಿದ್ದೀನಿ ಕಣಯ್ಯ ನಿನ್ನ ಓದಿಗೆ ಖರ್ಚು ಮಾಡಿದ್ದೀನಿ ನಿನ್ನ ಹುಟ್ಟಿಗೆ ಖರ್ಚು ಮಾಡಿದ್ದೀನಿ ನೋವು ತಿಂದಿದ್ದೀನಿ ನಿನ್ನಿಂದ ನನಗೊಂದು ಬೆಲೆ ಬೇಕು ಒಂದು ಫ್ಲ್ಯಾಟ್ ಕೊಡು ವ್ಯಾವಹಾರಿಕವಾಗಿ ಅದು ನನ್ನ ಹಕ್ಕು ಗಯೆಗೆ ಹೋಗಿ ಪಿಂಡ ಹಾಕು ಅಂದೆ ನಾನು ನಂಬುತ್ತೀನಿ ಅಂತಲ್ಲ ನೀನು ನಂಬಬೇಕು ಅಂತಲೂ ಅಲ್ಲ ಅವಳು ನಂಬುತ್ತಿದ್ಲು ಅದಕ್ಕೆ ಕೃತಜ್ಞತೆ ಅವರ ನಂಬಿಕೆಗಳಿಗೆ ಬದ್ಧರಾಗಿರಬೇಕು ನಮ್ಮ ನಂಬಿಕೆ ಅವರ ಮೇಲೆ ಹೇರೋದಲ್ಲ ನಾನು ಗಯೆಗೆ ಹೋಗ್ತೀನಿ ಪಿಂಡ ಹಾಕ್ತೀನಿ ಬಿಡು ನಿನ್ನ ಹಕ್ಕು ಬಿಡಲ್ಲ ನಿನ್ನ ಅಮ್ಮನ ಋಣ ನಿನ್ನನ್ನು ಕಾಡದಿದ್ರೆ ನಾನು ನಿನ್ನ ಅಪ್ಪ ಹೇಗಾದೇನೋ ಸರಿ ನಿನ್ನಿಷ್ಟ ದೇವ್ರ ಒಳ್ಳೇದು ಮಾಡಲಿ ಅಂಬುಜ ಒಂದು ಮಾತನ್ನೋಳು ಸಮಾರಂಭಗಳಿಗೆ ಹೋಗ್ತಿದ್ದೆ ಒಳ್ಳೊಳ್ಳೆ ಹಾರ ಹಾಕೋರು ಮನೆಗೆ ಬಂದು ಕೂಡಲೇ ಕೇಳೋಳು ನೀವು ಹಾಕ್ಕೊಂಡಿದ್ದೀರಾ ಹ್ಞೂ ಅಂದರೆ ಅದು ಸೀದಾ ತಿಪ್ಪೆಗೆ ಹೋಗೋದು ನಾನು ಅದನ್ನು ಹಾಕ್ಕೊಳ್ಳದೆ ಕೈಯಲ್ಲೇ ತಗೊಂಡು ಬಂದಿದ್ದರೆ ಅದು ದೇವರ ವಿಗ್ರಹದ ಮೇಲೆ ರಾರಾಜಿಸೋದು ಮನುಷ್ಯ ಇವತ್ತಿರ್ತಾನೆ ನಾಳೆ ಹೋಗ್ತಾನೆ ಮನುಷ್ಯ ಅಂದ್ರೇನು ಹೇಳೋ ಕಸ ಅವನು ಮುಟ್ಟಿದ್ದೆಲ್ಲ ಕಸಾನೇ
ದೇವರು ಅನ್ನೋದು ಒಂದು ನಂಬಿಕೆ, ಅದು ಯಾವತ್ತೂ ಕಸ ಆಗಲ್ಲ. ತಟ್ಟೆಯಲ್ಲಿ ಇದ್ದರೆ ಅನ್ನ, ಬಾಯಿಗಿಟ್ಟ ಕ್ಷಣದಲ್ಲಿ ಅದು ಹೊಲಸು. ಮನುಷ್ಯ ಅಂದರೆ ಬರೀ ಜೀವ ಅಲ್ಲಯ್ಯ, ಅದೊಂದು ಭಾವ.